ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಟೂಲ್ಸ್ ತೊಗೊಂಡು ಹೊರಟೆ ಚಾಮನಹಳ್ಳಿಗೆ ADMS ಗಾಡಿ ರೆಡಿ ಮಾಡೋಕ್ಕೆ. ಚಾರ್ಜಿಂಗ್ ಇಶ್ಯೂ ಇತ್ತು, ಆಲ್ರೆಡಿ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದೀನಿ. ಪೋರ್ಟ್ ಮೆಲ್ಟ್ ಆಗಿದೆ, ಹೊಸ ಪೋರ್ಟ್ ಹಾಕಿ ಅದೇ ಚಾರ್ಜರ್ನ ರನ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಆದರೆ ಚಾರ್ಜರಲ್ಲಿ ಫಾಲ್ಟ್ ಲೈಟ್ ಬರ್ತಾಯಿದೆ ನೋಡಿ, ಆ ಥರ. ಆಮೇಲೆ ಚೆಕ್ ಮಾಡಿದಾಗ ಗೊತ್ತಾಯಿತು ವೈರು ಹೋಗಿತ್ತು ಅಂತ. ಆಮೇಲೆ ವೈರ್ನ ಚೇಂಜ್ ಮಾಡಿದ್ದೀನಿ. ವೈರ್ ಚೇಂಜ್ ಮಾಡಿದ್ಮೇಲೆ ಚಾರ್ಜಿಂಗ್ ಆಗ್ತಾಯಿದೆ. ನೋಡಿ, ಚಾರ್ಜಿಂಗ್ ಆಗ್ತಾಯಿದೆ. ಎಲ್ಲ ಮುಗೀತು, ಇನ್ನು ಫಿಟ್ ಮಾಡೋದಷ್ಟೇ ಬಾಕಿ. ಡಿಸ್ಪ್ಲೇ ಎಲ್ಲ ಆನ್ ಆಗಿದೆ. ಅಷ್ಟು ಫಿಟ್ಟಿಂಗ್ ಕೂಡ ಆಗಿದೆ. ಚಾರ್ಜಿಂಗ್ ಪೋರ್ಟು ಮತ್ತು ವೈರು ಎರಡೂ ಆಗಿದೆ. ನೀವು ನೋಡ್ಬೋದು. ಈ ಥರ ನಿಮಗೇನಾದರೂ ಸರ್ವಿಸ್ ಬೇಕಾಗಿದ್ದರೆ ಈ ನಂಬರ್ಗೆ ಕಾಲ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.